ब्रह्मकुमारी ईश्वरी विश्वविद्यालय राष्ट्रीय विचार संकीर्ण राज्य पोलिस महानिर्देशक रूप कुमार दत्तारिंद उद्घाटने विद्यार्थी हागू नागरिकरन्नु आकर्षिसलु जिल्ला विज्ञान केंद्रद मुख्य द्वारदल्ली माहिती फलक अळवडिसि लोकसभा सदस्य डॉक्टर मल्लिकार्जुन खर्गे अधिकारिगळिगे सूचने सियुकेयल्लि कुडियुव नीरिन घटक स्थापिसुवंते खर्गे ताकीतु कुडियुव नीरिन समस्येगे शाश्वत परिहार कंडुकोळ्ळलु जिल्ला उस्तुवारि सचिवरिगे सूचने इदे मोदल बारिगे नीट परीक्षे बरेद राज्यद वैद्य मत्तु दंत वैद्य कोर्स आकांक्षिगळु सुप्रीम कोर्ट आदेशदंते 2017-18ने सालिनिंद नीट परीक्षे कड्डाय अबकारी इलाखेयल्लिन अबकारी पुरुष मत्तु महिळा रक्षकर हुद्देगळिगागि स्पर्धात्मक परीक्षे इंदु कलबुर्गिय 43 परीक्षा केंद्रगळल्लि परीक्षे बरेद हुद्दे आकांक्षिगळु कृषि विज्ञानी डॉक्टर एस ए पाटील मनदारद मातु जिला कन्नड साहित्य परिषत् कन्नड भवन आयोजने सुद्दि समय के स्वागत नानु महांतेश्वरी कंठी ब्रह्मकुमारी ईश्वरीय विश्वविद्यालय हम्मिकोळ्ळलागिद्द राष्ट्रीय विचार संकीर्णवन्नु राज्य पोलिस महानिर्देशक रूप कुमार दत्ता उद्घाटिसिदरु ಜನರಲ್ಲಿ ಪೊಲೀಸರ ಕುರಿತು ವಿಶ್ವಾಸ ಕಡಿಮೆಯಾಗುತ್ತಿದೆ ಕಾನೂನು ಜಾರಿಗೆ ಮಾಡುವ ಸಂಸ್ಥೆಗಳು ಮೌಲ್ಯಾಧಾರಿತ ಕಾನೂನಿನ ಪಾಲನೆ ಮಾಡಲು ಮುಂದಾಗಬೇಕು ಎಂದು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದ ರೂಪ್ ಕುಮಾರ್ ದತ್ತ ಅವರು ಅಭಿಪ್ರಾಯಪಟ್ಟಿದ್ದಾರೆ ಸೇಡಂ ರಸ್ತೆಯ ಗೀತಾನಗರದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ರಿಟ್ರೀಟ್ ಕೇಂದ್ರದಲ್ಲಿ ಹಮ್ಮಿಕೊಂಡ ಮೌಲ್ಯಯುತ ಸಮಾಜ ನಿರ್ಮಾಣದಲ್ಲಿ ಕಾನೂನಿನ ಪಾತ್ರ ಈ ಕುರಿತ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಉದ್ಘಾಟಿಸಿ ಅವರು ಮಾತನಾಡಿ ಇಂದು ಪೊಲೀಸರ ಮೇಲೆ ವಿಶ್ವಾಸ ಕಡಿಮೆಯಾಗುತ್ತಿದೆ ಅಪರಾಧ ಕುರಿತು ಸಿಐಡಿ ತನಿಖೆ ಅಥವಾ ಸಿಬಿಐ ತನಿಖೆಯಾಗಲಿ ನೆನುತ್ತಿದ್ದಾರೆ ಆದರೆ ಇಂದು ನ್ಯಾಯಾಂಗ ತನಿಖೆ ಆಗಬೇಕು ಎಂಬ ಕೂಗು ಕೇಳಿಬರುತ್ತಿದೆ ಪೊಲೀಸ್ ಅಧಿಕಾರಿಗಳು ಜನರ ವಿಶ್ವಾಸ ಹಾಗೂ ಭರವಸೆ ಪಡೆಯಲಿ ಎಂಬ ಉದ್ದೇಶದಿಂದ ಸುಧಾರಿತ ಗಸ್ತು ಜಾರಿಗೆ ತರಲಾಗುತ್ತಿದೆ ಎಂದರು पुलिस है मैं उसको बिलोंग करता हूँ और मैं पुलिस को बिलोंग करने के लिए पुलिस में रहने के लिए पुलिस के पद के पुलिस का ही मैं कह सकता हूँ कि क्या करे ना क्या ना करे बाकी दूसरे एजेंसी अपना अपना देखेंगे तो मैं इसलिए पुलिस पे ही बात करता हूँ मैं दूसरे एजेंसी की आज बात नहीं करूँगा दूसरा जो हम लोगों ने कहा है वो ये कि पुलिस वाले हमारे अपने अपने एरियाज में स्कूलों में कॉलेजों में जाए और ये बहुत ज्यादा इसमें समय नहीं लगता है पुलिस वालों का अपनी निजी जो उनका कार्यक्रम है अगर हफ्ते में एक बार भी ये अगर कोई स्कूल या कोई कॉलेज में जाएंगे तो उससे कई सारे फायदा है कानून पालन करने के बारे में बता सकते हैं कई बार क्या होता है कई बार ये होता है कि हमें पता नहीं होता है कि ये करने से हम कानूनी गलत काम कर रहे हैं और फंस जाते हैं कानून को अंधा है और उसको घसीट के ले जाया जाता है कहां तक जबकि वो दाऊद नहीं बन जाता है कानून हमारे जो जितने भी बड़े बड़े क्रिमिनल्स है इसको बनाने में कानून और कानून को एनफोर्स करने वाली जो एजेंसी है इनका भी एक रोल है मैं ये नहीं कहता कि सब कुछ इन्हीं के वजह से हुआ है लेकिन कई बार ऐसे होता है कि एक आदमी गलत फंस जाता है उसको सुधारने के जगह हमारा सिस्टम ऐसा है कि उसको और आगे गलत करने को मजबूर करना है तो ये जो हमारे ऑफिसर्स है स्कूल में जाके कम से कम लोगों को बताए कि ये करने से आप कानूनी चौकट के बाहर काम कर रहे होंगे आप फंस सकते हैं तो हमारे बच्चों को इसका ज्ञान होगा
ಈ ಕಾರ್ಯಕ್ರಮದಲ್ಲಿ ಆಂಧ್ರ ಪ್ರದೇಶದ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ವಿ ಈಶ್ವರಯ್ಯ, ಬೆಂಗಳೂರಿನ ಜಿಲ್ಲಾ ನ್ಯಾಯಾಧೀಶ ದೇವೇಂದ್ರ, ಮುಂಬೈ ಕಾನೂನು ವಿಶ್ವವಿದ್ಯಾಲಯದ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ರಶ್ಮಿ ಓಜಾ, ಕಲಬುರಗಿ ರಿಟ್ರೀಟ್ ಕೇಂದ್ರ ಮುಖ್ಯಸ್ಥೆ ಬಿಕೆ ವಿಜಯಬೆಹನ್, ಬಿಕೆ ಪ್ರೇಮಭಾಯ್, ಕಲಬುರಗಿ ಎಸ್ಪಿ ಎನ್ ಶಶಿಕುಮಾರ್, ಬೀದರ್ ಎಸ್ಪಿ ನಿಕಂ ಪ್ರಕಾಶ್, ಯಾದಗಿರಿ ಎಸ್ಪಿ ಯಡ ಮಾರ್ಟಿನ್ ಮಾರ್ಬನ್ಯಾಂಗ್ ಹಾಗೂ ಅನೇಕರಿದ್ದರು. ವಿದ್ಯಾರ್ಥಿ ಹಾಗೂ ನಾಗರಿಕರನ್ನು ಆಕರ್ಷಿಸಲು ಜಿಲ್ಲಾ ವಿಜ್ಞಾನ ಕೇಂದ್ರದ ಮುಖ್ಯದ್ವಾರದಲ್ಲಿ ಮಾಹಿತಿ ಫಲಕ ಅಳವಡಿಸುವಂತೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೂಚಿಸಿದ್ದಾರೆ. ಜಿಲ್ಲಾ ವಿಜ್ಞಾನ ಕೇಂದ್ರದ ಮುಂಭಾಗದ ಪ್ರವೇಶ ದ್ವಾರದ ಹತ್ತಿರ ವಿಜ್ಞಾನ ಕೇಂದ್ರದ ಸೌಲಭ್ಯಗಳ ಆಕರ್ಷಕ ಮಾಹಿತಿ ಫಲಕಗಳನ್ನು ಅಳವಡಿಸುವ ಮೂಲಕ ವಿಜ್ಞಾನ ಕೇಂದ್ರಕ್ಕೆ ವಿದ್ಯಾರ್ಥಿಗಳನ್ನು ಮತ್ತು ನಾಗರಿಕರನ್ನು ಆಕರ್ಷಿಸಬೇಕು ಎಂದು ಲೋಕಸಭಾ ಸದಸ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ತಿಳಿಸಿದ್ದಾರೆ. ಅವರು ಶನಿವಾರ ಜಿಲ್ಲಾ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಜಿಲ್ಲಾ ವಿಜ್ಞಾನ ಕೇಂದ್ರದ ಮೂಲ ಅವಶ್ಯಕತೆಗಳ ಪಟ್ಟಿ ಮಾಡಿ ಮನವಿ ಸಲ್ಲಿಸಿದಲ್ಲಿ ಕೇಂದ್ರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯದಿಂದ ಧನ ಸಹಾಯ ಪಡೆಯಬಹುದಾಗಿದೆ ಎಂದರು. ಈ ಸಭೆಯಲ್ಲಿ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಬಾಬುರಾವ್ ಚಿಂಚನ್ಸೂರ್, ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ಇಲಿಯಾಸ್ ಬಾಗ್ವಾನ್, ಜಿಲ್ಲಾಧಿಕಾರಿ ಉಜ್ವಲ್ ಕುಮಾರ್ ಘೋಷ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಸಿಬರಾಣಿ ಕೊರ್ಲಪಾಂಡಿ ಹಾಗೂ ಶಿಕ್ಷಣಾಧಿಕಾರಿ ವೆಂಕಟೇಶ್ವರಲು ಆರ್ ಪಾಲ್ಗೊಂಡಿದ್ದರು. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಕುಡಿಯುವ ನೀರಿನ ಘಟಕ ಸ್ಥಾಪಿಸುವಂತೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದ್ದಾರೆ. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಕುಡಿಯುವ ನೀರಿನ ಸಂಗ್ರಹಣಾ ಘಟಕ ಸ್ಥಾಪನೆಗೆ ಕ್ರಿಯಾ ಯೋಜನೆ ಸಿದ್ಧಪಡಿಸುವಂತೆ ಸಂಸದರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಸೂಚನೆ ನೀಡಿದ್ದಾರೆ. ನಿನ್ನೆ ಕಡ್ಗಂಚಿ ಹತ್ತಿರವಿರುವ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ ವಿಶ್ವವಿದ್ಯಾಲಯದ ಪ್ರಗತಿ ಕುಂದುಕೊರತೆ ಬಗ್ಗೆ ಕುಲಪತಿ ಪ್ರೊಫೆಸರ್ ಎಚ್ ಎಂ ಮಹೇಶ್ವರಯ್ಯ ಅವರೊಂದಿಗೆ ಮಾತುಕತೆ ನಡೆಸಿ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಜಿಲ್ಲಾಧಿಕಾರಿ ಉಜ್ವಲ್ ಕುಮಾರ್ ಘೋಷ್, ಜಿಲ್ಲಾ ಪಂಚಾಯತ್ ಸಿಇಒ ಎಫ್ ಸಿಬರಾಣಿ ಕೊರ್ಲಪಾಟಿ ಹಾಗೂ ಸಿಯುಕೆ ಉನ್ನತ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸುದ್ದಿ ಇನ್ನೂ ಇವೆ, ಸದ್ಯಕ್ಕೆ ಒಂದು ಬ್ರೇಕ್. ಇದೇ ಮೊದಲ ಬಾರಿಗೆ ರಾಜ್ಯದ ವೈದ್ಯ ಮತ್ತು ದಂತ ವೈದ್ಯ ಕೋರ್ಸ್ ಆಕಾಂಕ್ಷಿಗಳು ನೀಟ್ ಪರೀಕ್ಷೆ ಬರೆದರು. ಸುಪ್ರೀಂ ಕೋರ್ಟ್ ಆದೇಶದಂತೆ ಇದೇ ಮೊದಲ ಬಾರಿಗೆ ರಾಜ್ಯದ ವೈದ್ಯ ದಂತ ವೈದ್ಯ ಕೋರ್ಸ್ ಆಕಾಂಕ್ಷಿಗಳು ಮೇ 7ರಂದು ಅಂದರೆ ಇಂದು ಅಧಿಕೃತ ನೀಟ್ ಪರೀಕ್ಷೆಯನ್ನು ಬರೆದರು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ 2017-18 ಸಾಲಿನಿಂದ ವೈದ್ಯ ಮತ್ತು ದಂತ ವೈದ್ಯ ಕೋರ್ಸ್ ಪ್ರವೇಶಕ್ಕೆ ನೀಟ್ ಕಡ್ಡಾಯ ಮಾಡಲಾಗಿದೆ. 180 ಬಹು ಆಯ್ಕೆಯ ಪ್ರಶ್ನೆಗಳ ನೀಟ್ ಪರೀಕ್ಷೆಯ ಅಂಕಗಳನ್ನು ಮೆಡಿಕಲ್ ಹಾಗೂ ಡೆಂಟಲ್ ಕೋರ್ಸ್ ಪ್ರವೇಶಕ್ಕೆ ಪರಿಗಣಿಸಲಾಗುತ್ತದೆ. ಅಬಕಾರಿ ಇಲಾಖೆಯಲ್ಲಿನ ಅಬಕಾರಿ ಪುರುಷ ಮತ್ತು ಮಹಿಳಾ ರಕ್ಷಕರ ಹುದ್ದೆಗಳಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆದವು. ಅಬಕಾರಿ ಇಲಾಖೆಯಲ್ಲಿನ ಅಬಕಾರಿ ರಕ್ಷಕರ ಪುರುಷ ಮತ್ತು ಮಹಿಳಾ ಹುದ್ದೆಗಳ ನೇಮಕಾತಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಇಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಹಾಗೂ ಮಧ್ಯಾಹ್ನ 2 ಗಂಟೆಯಿಂದ ಸಾಯಂಕಾಲ 4 ಗಂಟೆಯವರೆಗೆ ಕಲಬುರಗಿ ನಗರದ ಒಟ್ಟು 43 ಪರೀಕ್ಷಾ ಕೇಂದ್ರಗಳಲ್ಲಿ ನಡೆದವು. ಈ ಪರೀಕ್ಷೆಗಳಲ್ಲಿ ಅಕ್ರಮ ಮತ್ತು ನಕಲು ಅವ್ಯವಹಾರ ತಡೆಯಲು ಹಾಗೂ ಪರೀಕ್ಷೆಗಳನ್ನು ಸುಗಮವಾಗಿ ನಡೆಸಲು ಅನುವಾಗುವಂತೆ ಈ ಪರೀಕ್ಷಾ ಕೇಂದ್ರಗಳ ವ್ಯಾಪ್ತಿಯ 200 ಮೀಟರ್ ಪ್ರದೇಶದಲ್ಲಿ ಕಲಂ 144 ಅನ್ವಯ ನಿಷೇಧಾಜ್ಞೆ ಜಾರಿಗೊಳಿಸಿ ಜೆರಾಕ್ಸ್ ಪುಸ್ತಕ ಅಂಗಡಿಗಳನ್ನು ಮುಚ್ಚುವಂತೆ ಕಲಬುರಗಿ ತಹಶೀಲ್ದಾರ್ ಅಶೋಕ್ ಹಿರೋಳೆ ಅವರು ಆದೇಶ ಹೊರಡಿಸಿದ್ದರು. ಕೃಷಿ ವಿಜ್ಞಾನಿ ಡಾಕ್ಟರ್ ಎಸ್ ಎ ಪಾಟೀಲ್ ಅವರ ಮನದಾದ ಮಾತು ಕಾರ್ಯಕ್ರಮ ನಗರದ ಕನ್ನಡ ಭವನದಲ್ಲಿ ಜರುಗಿತು.
ಕಲಬುರಗಿ ನಗರದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದ ಹತ್ತಿರವಿರುವ ಕನ್ನಡ ಭವನದಲ್ಲಿ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಖ್ಯಾತ ಕೃಷಿ ವಿಜ್ಞಾನಿ ಡಾಕ್ಟರ್ ಎಸ್ ಎ ಪಾಟೀಲ್ ರವರ ಮನದಾಳದ ಮಾತು ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ನಂದಿವನ ಖ್ಯಾತಿಯ ಬಸವರಾಜ್ ದಿಗ್ಗಾವಿಯವರು ಕೃಷಿ ವಿಜ್ಞಾನಿ ಡಾಕ್ಟರ್ ಎಸ್ ಎ ಪಾಟೀಲ್ ರವರನ್ನ ಆತ್ಮೀಯವಾಗಿ ಸನ್ಮಾನಿಸಿದರು. ಕೃಷಿ ವಿಜ್ಞಾನಿಗಳಾದ ಡಾಕ್ಟರ್ ಎಸ್ ಎ ಪಾಟೀಲ್ ಅವರು ತಮ್ಮ ಮನದಾಳದ ಮಾತುಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡರು. ಏನಾಗಲಕ್ಕ ನಾನು ರಾಯಚೂರಿಗೆ ಬಂದೆ, ಆದ್ರೆ ಕ್ರಾಂತಿ ಆದ ಹತ್ತಿ ಬೀಜ ನಾವು ಕಂಡಿಡಿದ್ದು ಧಾರವಾಡದಲ್ಲಿ, ಆದ್ರೂ ಬೆಳೆ ರಾಯಚೂರೇ ಇತ್ತು. ಬೆಳೆ ತುಂಬದ್ರ ಪ್ರದೇಶ ನೀರಾವರಿ ಏನ್ಕೊಂಡು ರಾಯಚೂರದಾಗ ಇತ್ತು. ನಾನು ಒಂದು ದೃಷ್ಟಿಯಿಂದ ನಾನು ರಾಯಚೂರಿಗೆ ಬಂದದ್ದು ಒಳ್ಳೇದೇ ಅನಿಸ್ತು. ಮನಸ್ಸಿನ ಬಂದ ತಕ್ಷಣ ಅಲ್ಲಿ ಬರೀ ಬಯಲುಸೀಮೆ ವಾತಾವರಣ ಇತ್ತು, ಒಂದು ಕಾಲುವಿನ ಸ್ವಲ್ಪ ನೀರು ಬರ್ತಿತ್ತು ನಮ್ಮ ಫಾರ್ಮ್ಗೆ. ಆ ಫಾರ್ಮ್ ಕೂಡ 1939 ಹೈದರಾಬಾದ್ ಕರ್ನಾಟಕ ಖುಷ್ಕಿ ಪ್ರದೇಶಕ್ಕೆ ಸಂಶೋಧನೆ ಮಾಡಲಿಕ್ಕೆ ಆಗಿದ್ದ ನೈಜಾಮ್ ಸರ್ಕಾರ ಅಂತಂದ್ರೆ ಅದೊಂದು ಕೇಂದ್ರ ಮಾಡಿದ್ರು. ಇವತ್ತಿಗೂ ಅದು ಯೂನಿವರ್ಸಿಟಿ ಆಗಿದೆ. ಈಗ ಅಲ್ಲಿ ನಾನು ಜೂನ್ 4 1973 ಅಲ್ಲಿಗೆ ಬಂದೆ. ನಾನು ಎಮ್ ಎಸ್ ಸಿ ಪದವಿ ಮುಗಿಸ್ಕೊಂಡು ಅಲ್ಲಿಗೆ ಬಂದೆ. ಬಂದಮೇಲೆ ಇಷ್ಟು ಇವರು ಅಷ್ಟೊತ್ತಿಗಾಗಲೇ ಓದಿ ದೊಡ್ಡವರಾಗುತ್ತೆ, ಮದುವೆ ಯಾವಾಗ ಅಂತ ಶುರುವಾಯಿತು. 75ನೇ ಇಸ್ವಿ ಇಲ್ಲಿಗೆ ಬಂದಮೇಲೆ ಮದುವೆ. 10th ಓದಿದ್ರೆ ನಮ್ಮ ಮಿಸ್ಸೆಸ್ ಅಂಥ ದೊಡ್ಡ ಕಾರ್ಯಭಾರ ನಿರ್ವಹಿಸ್ಲಿಕ್ಕೆ ಆಗೋದಿಲ್ಲ ಅಂತ ತಡ ಆಗ್ತೀನಿ ಅಂದರು. ತೀವ್ರವಾಗಿ ಆವಾಗಿನ ಕಾಲದಾಗ ಜಲ್ದಿ ಮದುವೆ ಆಗೋದಿತ್ತು. ನನಗೆ 29, ಆಗೀಗ 15-16 ಆಯಿತು. 13 ವರ್ಷ ವ್ಯತ್ಯಾಸ ಇದೆ ನಮಗೆ ಅವರಿಗೆ. ಆಯ್ತು, ಮನೆಯವ್ರು ಒಂದು ಮದುವೆ ಮಾಡಿಕೊಟ್ರೆ ಅವ್ರ ಜವಾಬ್ದಾರಿ ಹೊರಬೇಕಲ್ಲ. ಪಾಪ ನನಗೆ 108 ಮಂದಿ ಬಂದು ಬರೋರು ನನ್ನ ಮನೆ ಮುಂದೆ. ನೀವು ಹೇಳಿದ್ರೆ ನಂಬ್ತಿರೋ ಇಲ್ಲ, ವರಲಕ್ಷ್ಮಿ ಮಾಡೋದು, ಇಲ್ಲದೊಂದು ರೋಗ ಬೇರ್ಕೊಳೆ ರೋಗ ಬರೋದು, ಬ್ಲ್ಯಾಕ್ ಆರಮ್ ಬರೋದು, ಏನಾದ್ರು ಡಾಕ್ಟರ್ಗಳು ನನ್ನ ಮನೆ ಹತ್ರ ಕ್ಯೂ ಹಚ್ಚಿದ್ರು. ಯಾರು ಹತ್ತಿ ಬೆಳೀತಾರೋ ಆ ಡಾಕ್ಟರ್ಗಳೆಲ್ಲ ನನ್ನ ಮನೆ ಮುಂದೆ ಇರ್ತಾರೆ. ಒಂದೊಂದು ದಿವಸ 100-150 ಗಾಡಿ ನನ್ನ ಮನೆ ಮುಂದೆ ಇರ್ತದೆ. ನಾನು ಸಣ್ಣ ಪೋಸ್ಟ್ನೇ ಇದ್ದೆ. ಏನಪ್ಪ ಇವ ಏನು ಇಲ್ಲಿ ಬಂದೆ, ಇವ ಹಿಂಗೆ ಯಾಕೆ ಮಾಡ್ಲಕತ್ತಾನೆ, ನಮ್ಮ ಮನೆ ಮುಂದೆ ಯಾರು ಬರೋಲ್ಲ, ಬಾಕಿ ಮಂದಿ 50 ಮಂದಿ ಸೈಂಟಿಸ್ಟ್ ಇದ್ರು, ಯಾರು ಹೋಗಲು ನಮ್ಮ ಮನೆ ಮುಂದೆ ನಿಂತಿರ್ತಾರೆ. ಜನಾವಳಕ್ಕೆ ಹೋಗೋಕೆ ರೈತರು ಹೊಲಕ್ಕೆ ಹೋಗುವ ಒಂದು ಕ್ರಾಂತಿಕಾರಕ ಬದಲಾವಣೆ ರಾಯಚೂರಲ್ಲಿ ಏನಪ್ಪಂದ್ರೆ, ಸೆಂಟ್ರಲ್ ಸ್ಟೇಟ್ ಫಾರ್ಮ್ ಜವಳಿಯಲ್ಲಿ 15,000 ಎಕರೆ ಇದೆ. ಅಲ್ಲೊಂದು 4,000-5,000 ಎಕರೆ ವರಲಕ್ಷ್ಮಿ ಹತ್ತಿ ಹಾಕಿ ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಮಿಲ್ ಓನರ್ಸ್ ಕರೆಸಿ ದೊಡ್ಡದೊಂದು ಫಂಕ್ಷನ್ ಮಾಡಿದ್ವಿ ಗವರ್ನರ್ ಕಡೆಯಿಂದ. ಮಾಡಿದಾಗ ಹತ್ತಿ ಬೆಲೆ ಅವತ್ತು 850 ರೂಪಾಯಿ ಕ್ವಿಂಟಲ್ ಆಯ್ತು. ಎಲ್ಲ ಮಿಲ್ನವರು ಡಿಕ್ಲೇರ್ ಮಾಡಿದ್ವಿ, ನಾ 850 ರೂಪಾಯಿ ಕೊಡ್ತೀನಿ. ಇದೊಂದು ಕ್ರಾಂತಿಕಾರಕ ಬದಲಾವಣೆ ಬೆಲೆಯಲ್ಲಿ ಬಂದಮೇಲೆ ನಾನು ರಾಯಚೂರು ಬಿಡಂಗೇ ಇರಲಾರ್ದಂಗೆ ನಮಗೆ ಅವರಿಗೆ ಬಂತು. ಈ ಮನದಾದ ಮಾತು ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ವೀರಭದ್ರ ಸಿಂಪಿ, ಡಾಕ್ಟರ್ ಎಸ್ ಎ ಪಾಟೀಲ್ ರವರ ಅಭಿಮಾನಿಗಳು, ಬಂಧು ಮಿತ್ರರು ಹಾಗೂ ಇತರರು ಭಾಗವಹಿಸಿದರು. ಇದಿಷ್ಟು ಇವತ್ತಿನ ನಮ್ಮ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೂತಾಯಿರಿ ಸುದ್ದಿ ಸಮಯ.